ಮಿಕಾ ನಾನಲ್ವಾ? ಅಯ್ಯೋ ಪಾಪಿಗಳ, ರಣ ಹತ್ರ ಓಡ್ಸ್ಕೊಂಡ್ ಬಂದ್ರಲ್ರು, ಜೀವನದಲ್ಲಿ ನನ್ನ ಮೇಲೆ ನನಗೆ ಚಿಕಿತ್ಸೆ ಬರುತ್ತ ಮಾಡ್ಬಿಟ್ರಲ್ರು ಪಾಪಿಗಳ. ಯಾರು ನೋಡಿಲ್ಲ? ಯಾರು ನೋಡಿಲ್ಲ? ನನ್ನ ವಿಷಯ ನನ್ನ ಮಕ್ಳು ಗೊತ್ತು, ಅದಕ್ಕೆ ಓಡೋಗ್ಬಿಟ್ರು. ಇದು ತೊಲೆ ಹಾಕೊಂಡ್ರಲ್ಲೇ, ತೊಲೆ ತೊಲೆ, ಅದಕ್ಕೆ ಓಡೋಗ್ಬಿಟ್ರೆ. ಹೊಡೆದಿದ್ದು ಯಾವನು ಹೊಟ್ಲಿಲ್ಲ ಅನ್ಸ್ಬಿಡ್ತೀನಿ. ನೀನು ಅಪ್ಪನಿಗೆ ಹುಟ್ಟವನೇ ಆದ್ರೆ ನಮ್ಮ ಆಳ್ನ ಮುಟ್ಟೋ ನೋಡೋಣ. ಮುಟ್ಟಲ್ಲ? ಒಪ್ಕೋತೀನಿ, ನಿನ್ನ ತಾಯಿ ಪತಿವ್ರತೆ ಅಂತ ಒಪ್ಕೋತೀನಿ. ನೆಕ್ಸ್ಟ್ ಟೈಮ್ ಮೀಟ್ ಮಾಡ್ತೀನಿ. ಜಸ್ಟ್ ಮಿಸ್. ಎಲ್ಲ ನನ್ ಮಕ್ಕಳು ಓಡೋಗ್ಬಿಟ್ರು. ನೋಡೋಣ. ನನ್ನನ್ನ ಇಲ್ಲಿ ತನಕ ಯಾರು ಮುಟ್ಟಿಲ್ಲ. ಹೋದ್ ತಿಂಗಳು ನಾನೇ ತದಕಿದ್ದೆ. ಅದು ಹೋದ ತಿಂಗಳು, ನಾನು ಹೇಳ್ತಿರೋದು ಈ ತಿಂಗಳು. ಈಗ ಹೋಗ್ತೀನಿ, ಮತ್ತೆ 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 ಬರಲ್ಲ ಅಂತ ಹೇಳಕ್ ಬಂದೆ. ಬೇಡ, ಬೇಡ ಅಂದೆ. ನೊಯ್ಯುತ್ತೆ. ಹತ್ತು ಬಿಡ್ತೀನಿ. ಕೊಡ್ರ ಅದು. ಏನದು? ಇದ್ಯಾಕೆ? ಬಗ್ನಿ ಗೂಟ. ಯಾರ ಹುಚ್ಚ ಹೋಗೋದು? ಹೂವೆಲ್ಲ ಬಾಡೋಗಲ್ವಾ? ಮನೇಲಿರೋ ಹೂವನ ಬಾರಕ್ ಬಿಟ್ಬಿಟ್ಟು ಇಲ್ಲಿರೋ ಹೂವದ ಬಗ್ಗೆ ತಲೆ ಕೆಲ್ಸಬೇಡ. ಬಾರಲೇ. ಇವನ ಹತ್ರ ಏನ್ ಮಾತಾಡೋದು? ಶ್ರುತಿ, ಇವಾಗೇನ್ ಶ್ರುತಿನ ಕರೆಸ್ತಾ ಇಲ್ಲ, ನಾವೇ ಒಳಗ್ ಬರೋದ. ಇದ್ಯಾಕ ಸರ್ ತಲೆ ಕೆಳಗೊಂಡ್ಕೊಂಡ್ ಮಾತಾಡ್ತೀರಾ? ತಲೆ ಎತ್ ಮಾತಾಡಿ ಸರ್. ಇನ್ನೇನಪ್ಪ, ಪಂಚಾಯತ್ ತೆಗೆದ್ ಮೇಲ್ ಕಟ್ಕೊಂಡು ಸೀನ್ ತೋರಿಸ್ತಾ ಇದ್ರೆ ನನ್ ಕೈಲಂತೂ ನೋಡಕ್ಕಾಗಲ್ಲ. ಲೆನ್ಸ್ ಬರ್ ಹಾಕಿದ್ದೀನಿ, ಹತ್ರ ಕಾಣಿಸುತ್ತಪ್ಪ. ತುಂಬಾ ಥ್ಯಾಂಕ್ಸ್ ಅಣ್ಣ. ನಾನ್ ತಲೆ ಎತ್ ಮಾತಾಡ್ತಿಲ್ವಾ ಸರ್? ಅಯ್ಯೋ ನಿಮ್ ಮಾವನಪ್ಪ, ಮಾತಾಡಿದಿರ್ಲಿ, ನೋಡಿದ್ರು ತಪ್ಪಿಲ್ಲ. ನಮ್ ಟೈಮ್ ಖರಾಬ್ ಆಗ್ಬಿಟ್ಟಿದ್ಯಲ್ಲಪ್ಪ. ಕರೆಂಟ್ ಇಲ್ದಾರ ಸ್ವಿಚ್ಗೆ ಕೈ ಹಾಕಿದ್ರು ಕರೆಂಟ್ ಹೊಡಿತದೆ. ಇವಾಗೇನ್ ಹಿಂಗೆ ಮಾತಾಡ್ತಾನೆ ಇರ್ಬೇಕಾ? ಇಲ್ಲ, ಕೆಲ್ಸನೂ ಮಾಡೋಣ. ನೋಡಿ ಮತ್ತೆ ನೋಡಪ್ಪ. ಬಶೀರ್ ಬಾಯ್ ಮಗಳು ವಿಷಯ ಹೇಳಿದ್ನಲ್ಲ, ಮನೆ ಮುಂದೆ ಕುಡ್ಕೊಂಡು ಜಗಳ ಮಾಡ್ತಾ ಇದ್ದಾರೆ. ಬೇಗ ಬನ್ನಿ ಬಶೀರ್ ಬಾಯ್, ಬೇಗ ಬನ್ನಿ. ಪಾಟ ಎಲ್ಲ ಹೊಡೆದಾಕಿದ್ದಾರೆ. बसर भाई, बसर भाई, तुम्हें मालूम मैं कौन मालूम? मैं तेरा बीवी का देवर मियां बात कर इसो। तेरा कुंडी में चर्बी उतरे। आदर रे, आदर है, आदर है। बाहर लो, खुशका खुशका खा लो, आजा। ಏನೋ ನಾನು ರೋಡಿನೇ. ನೀನ್ ಯಾವ ಸೀಮೆ ರೋಡಿನಲ್ಲ? ನನ್ನಂತ ಕಾಮಿಡಿ ಪೀಸ್ ಮೇಲೆ ಕೈ ಮಾಡಕ್ಕಾಗಿಲ್ಲ. ರೋಡಿ ಅಂತ ರೋಡಿ ತಮಾಷೆ ಮಾಡ್ತಾವನ್ ಗುರು. ಇದ್ಯಾವ್ದು ಎಣ್ಣೆ ಕಡೆನ ಇನ್ಸ್ಪೆಕ್ಟರ್ ಮಾಡ್ಬಿಟ್ಟವ್ರೆ. ನಿಂತ್ಕೊಂಡ್ರೆ ನನ್ ಸೊಂಟದ ತನಕ ಬರಲ್ಲ. ಎಷ್ಟೋ ಮಾತಾಡ್ತೀಯ. ಏನ್ ಇವ್ನ್ ಭುಜದ ತನಕ ಬಂದಿದ್ರೆ ಇವ್ರ ಅಕ್ಕನ ಕೊಟ್ಟು ಏನ್ ಮದುವೆ ಮಾಡ್ತಿದ್ನ. ಏನೋ ಹೇಳ್ದಂಗಿತ್ತು. ನಾ ಬಾಯೇ ಬಿಟ್ಟಿಲ್ಲ ಬಾಸ್. ವಾಂತಿ ಮಾಡ್ತಾರ. ಮಂಡಿ ಕಾಲಿಂದ ಇಳಿಸ್ರಪ್ಪ ಬಾಸ್. ಹುಡುಗರಿಗೆ ಕೆಪಾಸಿಟಿ ಇಲ್ಲಾಂದ್ರೂ ಜಾಸ್ತಿ ಕುಡಿತಾರೆ ಬಾಸ್ ಅಲ್ವಾ? ನಿಮ್ ಮುಖ ನೋಡಿದ್ನಲ್ಲ ಬಾಸ್, ವಾಂತಿ ಯಾಕಣ? ಏನ್ ಕುಡಿದ್ಬಿಟ್ಟು ಬಾಯಿಗೆ ಬಂದಂಗ್ ಮಾತಾಡ್ತಾ ಇದ್ದೆ? ಏನಿಲ್ಲ ಬಾಸ್, ಎಣ್ಣೆ ಹಟ್ಟಲ್ಲಿ ಏನಾರು ಮಾತಾಡ್ಬಿಟ್ಟೆ. ಇದು ಬಿಡು ಬಾಸ್, ಬಶೀರ್ ಬಾಯಿಗೆ ಬೈದಿದ್ ನೀನೇನಾರು ಕೇಳಿಸ್ಕೊಂಡಿದ್ರೆ ಅಷ್ಟೇ. ನಾನೇ ಬಶೀರ್ ಬಾಯ್. अयो तेरी माँ की कसम, गलती हो गई बा. वो क्या हो गया मालूम है? बच्चों के साथ मिलके थोड़ा खराब गेम हो गई. अम्मा की कसम में, अब्दुल का उसम में, नेक्स्ट टाइम ऐसा गलती नहीं होता बा. ऑटो पकड़ के चली जाती. ऑटो नको बा. क्यों बा? या जीप के अंदर वॉमिट तेरा बाप क्लीन करता. हमने वॉमिट क्लीन करने को डाल रही सो. हमने क्या कारपोरेशन ने तोड़सो तोड़सो. होगा ले होगा. कौन है? बस 6 ತಿಂಗಳಿಂದ ಯಾವನ ತೋರ್ಸು ತೋರ್ಸು ಅಂತ ಕೋತಿ ಮಾಡ್ತೇವನಿ ಬಾ. ಮೈ ಬತಾ ರहा हूं ना, ಮೈ ತೋರಿಸ್ತಾ ಇದೀನಲ್ಲ, ಇಲ್ಲಿ ವಾಮಿಟ್ ಕ್ಲೀನ್ ಮಾಡು ಹೋಗು.